ಬೀಸುವ ಗಾಳಿಗೆ ತಂಗಾಳಿಯ ನೆನಪು, ಸೂಸುವ ಪರಿಮಳಕ್ಕೆ ಗಂಧದ ನೆನಪು, ಹಾರುವ ಹಕ್ಕಿಗೆ ಮೋಡದ ನೆನಪು. ಹಾಗೆ ನನಗೆ ನನ್ನ ನೆನಪು ನೆನಪಾದಾಗ ನೆನಪಿನ ಗಂಧವನ್ನು ಗಾಳಿಗೆ ತೂರಿ ಮನಸ್ಸಿನ ಹಕ್ಕಿಯು ಮೋಡದ ನಡುವೆ ಹಾರಾಡುತ್ತದೆ. ಈ ನನ್ನ ಕಾಲೇಜು ಆ ನನ್ನ ಮನಸ್ಸಿನ ಹಕ್ಕಿಗೆ ರೆಕ್ಕೆಯಂತಿದೆ. ಹಕ್ಕಿ ರೆಕ್ಕೆಯನ್ನು ಮರೆಯುವುದೇ? ಮರೆತು ಬಾಳುವುದೇ? ಬಾಳಲು ಸಾಧ್ಯವೇ? ಸವಿ ಸವಿ ನೆನಪು ಸಾವಿರ ನೆನಪು ಸಾವಿರ ಕಾಲಕ್ಕೂ ಸವೆಯದ ನೆನಪು ಚಂದ್ರಪ್ಪ ಅಂತ. ಏನು ಸರ್ ಬಂದಿದ್ದೇನೆ ಓದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ? ಏನು ಅಷ್ಟೊಂದು ಸರಸ್ವತಿ ಪುತ್ರ ನೀವು? ಆದ್ರೂ ಎಕ್ಸಾಮ್ ಅಂದ್ರೆ ಭಯಾನೆ. ಏ ಜಗಣ್ಣ, ಎಕ್ಸಾಮ್ ಅನ್ನೋದು ತಣ್ಣೀರ ಸ್ನಾನ ಮಾಡ್ದಂಗೆ. ಒಂದೆರಡು ಪೇಪರ್ ಬರೆಯೋವರೆಗೂ ಅಷ್ಟೇ, ಆಮೇಲೆ ಅಭ್ಯಾಸ ಆಗೋಗುತ್ತೆ. ಅಭ್ಯಾಸ ಆಮೇಲೆ ಮಾಡುವಂತೆ, ನಡಿ ಮೊದ್ಲು ಎಕ್ಸಾಮ್ ರಿವಿಷನ್ ಮಾಡೋಣ. ಮೊದ್ಲು ಬರೋದೇ ಸಿಲೆಬಸ್, ಮಾರ್ಕ್ಸ್, ಜೆರಾಕ್ಸು, ಆಮೇಲೆ ಇರೋದೆ ನೋಟ್ಸ್ ಎಲ್ಲರಿಂದಲೂ ಕಲೆಕ್ಟ್ ಮಾಡಿಸು. ಅದ್ರ ನಂಬ್ಕೊಂಡಿರೋರೆ ನಾವು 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 ಪಾದ ಪುಣ್ಯ
ಪಾದ ಈ ಪಾದ ದಿವ್ಯ ಪಾದ. ಫಸ್ಟ್ ಸೆಮಿಸ್ಟರ್ ಅಲ್ಲಿ ಎಲ್ಲ ಥಿಯರಿಟಿಕಲ್ ಆಗಿ ನೀವು ಅಭ್ಯಾಸ ಮಾಡಿದ್ದೀರಿ, ಎಸ್ಪೆಷಲಿ ಇನ್ ಸೆಕೆಂಡ್ ಸೆಮಿಸ್ಟರ್ ಸ್ಕಿಲ್ ಓರಿಯಂಟೇಷನ್ ಇಸ್ ಗೋಯಿಂಗ್ ಆನ್, ವೇರ್ ಯು ಆರ್ ಗೋಯಿಂಗ್ ಟು ಎಕ್ಸಿಬಿಟ್ ಸಮ್ ಸ್ಕಿಲ್ಸ್, ವೇರ್ ಯು ಆರ್ ಗೋಯಿಂಗ್ ಟು ಪ್ರಾಕ್ಟೀಸ್ ಸಮ್ ಸ್ಕಿಲ್ಸ್ ಫಾರ್ ಯುವರ್ ರೆಗ್ಯುಲರ್ ಕ್ಲಾಸ್ ರೂಮ್ ಸೆಟ್. ಸೊ ಯು ಆರ್ ಗೋಯಿಂಗ್ ಟು ಪ್ರಾಕ್ಟೀಸ್ ಸೋ ಮೆನಿ ಸ್ಕಿಲ್ಸ್ ಇನ್ ದಿಸ್ ಸೆಷನ್. ಸೊ ಲೆಟ್ ಅಸ್ ಪ್ರಾಕ್ಟೀಸ್ ದಿಸ್ ಸೆಟ್. ಹಲೋ ಹಲೋ, ಹೌದಾ ಹೌದಾ, ಅದೇನ್ ಗೊತ್ತಾ, ಏನು ತಲೆ ಕೆಡಿಸ್ಕೋಬೇಡ, ಕಾನ್ಫಿಡೆಂಟ್ ಆಗಿ ಸ್ಟೂಡೆಂಟ್ ಮುಂದೆ ಇಟ್ಕೋ, ಸ್ವಲ್ಪ ಚೆನ್ನಾಗಿ ಮಾತಾಡಿಸು, ಅದೇ ರೆಕಾರ್ಡ್ ಮೀಟಿಂಗ್ ನಾನು ಆಮೇಲೆ ಒಂದು ಎಕ್ಸಾಂಪಲ್ ಕ್ವಶನ್ ಮಾಡ್ಬೋದು, ಹೇಳಿಲ್ಲಂದ್ರೆ ಆರ್ಡಿ ಮಾಡು, ಅಲ್ಲ ಅಂದ್ರೆ ಅದನ್ನ ಐಷ್ಟು ಕ್ವಶನ್ ಡಿಕ್ಲರೇಷನ್ ಮಾಡ್ಬಿಡು, ಸರಿಯಾಗಿ ಫೋಕಸ್ ಮಾಡಿ ಕೇಳು ಅಷ್ಟೇ ಕಣ ಟಾಪಿಕ್ ಡಿಕ್ಲರೇಷನ್, ಆಮೇಲೆ ಗ್ರೂಪ್ ಮಾಡು, ಅದಕ್ಕೆ ಮೂರು ಎಕ್ಸಾಂಪಲ್ ತಗೋ, ಅದೇ ಎಕ್ಸಾಂಪಲ್ನ ಇಲ್ಲಸ್ಟ್ರೇಷನ್ ಮಾಡ್ಬಿಡು. ವೆರಿ ಗುಡ್, ಮಧ್ಯ ಮಧ್ಯೆ ರಿಇನ್ಫೋರ್ಸ್ಮೆಂಟ್ ಕೊಡೋದು ಮರಿಬೇಡ, ಆಮೇಲೆ ಪಾಸ್ ಕೊಡು. ಎಷ್ಟು ಸ್ಕಿಲ್ಫುಲ್ ಆಗಿ ಹೇಳ್ಕೊಟ್ಟಪ್ಪ, ನನ್ನ ಪಾಲಿನ ಕ್ಯಾಮ್ ಮಾಡರ್ ಇವನೇ. ಬನ್ನಿ ಕೇಳಿಸ್ಕೊಳ್ರೋ, ನಾಳೆ ಲೆಸನ್ ಪ್ಲಾನು ಟಿ ಎಲ್ ಎಮ್ ಪರ್ಫೆಕ್ಟಾಗಿ ಮಾಡ್ಕೊಂಡು ಬರಬೇಕು, ಅರ್ಥ ಆಯ್ತಾ?
ನಾಳೆಯಿಂದ ಸಿ ಎಲ್ ಸಿ ಕ್ಯಾಂಪು, ಹೇಗಿರುತ್ತೋ ಏನೋ. ಜೂನಿಯರ್ಸ್ ಕೂಡ ಇರ್ತಾರಂತೆ, ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಗೆಸ್ಚರ್ ಪೋಸ್ಟರ್ನ ಕೊಡ್ತಾ ಸ್ಟಿಮ್ಯುಲಸ್ನ ವೇರಿ ಮಾಡಿದ್ರೆ ಒಳ್ಳೆ ರ್ಯಾಪ್ ಬಿಲ್ಡಿಂಗ್ ಆಗುತ್ತೆ, ಆಕ್ಟಿವಿಟಿ ಚೆನ್ನಾಗಿರುತ್ತೆ. ಹೌದು ಹೌದು, ನಿಜ ನಿಜ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವುದೇ ರಾಘವೇಂದ್ರ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ ಬದುಕು ಎಷ್ಟು ಚಂದವೆಂದು ಸಾರುತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾತು ಮೊದಲು ಲೋಲೋವಂತ ಈಗ ಬದಲು ನಮ್ಮ ನಡುವೆ ಎಲ್ಲ ಕೊಂಚ ಸಂಕೋಚವು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. We miss all the fun, we miss all the joy, we miss you. We miss all the fun, we miss all the joy, we miss you.